Fundastic Feelings YouTube channel. First vlog, Kudpi Vasudeva Shenoy, Rama Bai. Haja, sixth part, Polachaka, Kusakranka, Swagat. Hama, Kudpi Rajanikanth Shenoy, Megalana Niyama, Kudpi Vasudeva Shenoy, Rama Bai. Tangal Jivan and Tulale, Kusapura and Mahatwachi wishes. आणि तंगल निमित्त आमक कसले जीवनांत मेळले आम्ही एक सांग नागरिक दवचक तनी किटले श्रम पावलींची आणि आमक पसून होड करनु आमगल पाय रबचक तनी किटले किटले कष्ट तनी अनुभवशीला ते पुरा संख्या तरी या व्हीलॉग केला 1915 तो कष्टा काम झाल मायलो तशीची शशिकांत स्कूलला जॉईन झालो श्रीकांत होतं एक चार वर्षाची विचार कशीलो मेगल अन्ना मम्म मम्मगेलो टेक्शली म्हणून सांगतो हा चारी बागान सांगलो ती भार्येक मोवाळ मनेशी भार्येक मोग करतली सकळांके मम्म तरी पळंग घेतली म्हणून सांगतो मेगल मलगड आणि शशिकांतान सांगला तशीची तिगेल निमित्ती तिगेल आमगेले जीवन चंदायर वत आशिल की त्या टायमांत ते तंतू भितर कसं झालं म्हणा रे 1954 म्हणताना तिका त्यांना 84 इयर्स एक कसं की ते प्राय एक प्राय सहज झालं तिघेलें हें झालें वयर तोगू जावं न्हू ती मुल्ल्या पडली ती मुल्ल्या पडली ती एक चेडा म्हण काय आशिल्ली तिघेल पुरो सेव बाकीच्यान कोर्क आशिल्लें तेन्ना मागीर अम्मान मस्त कश्ट काडला इथं म्हणजे कमलाकांत जाल्लो मात तेन्ना 1953 तूं कमलाकांत जाल्लो तशी अम्माक कमलाकांत सांग चेरड आस पळ्ळांतूर चेरड की हातांत घेवन भोंवक हंडीर मारून भोंवक आशिल्लें त्या वेळार ही गेले सेवा करक घराचें पळोवक घरा भितर भर घेना येवच्योची सोयरी सकाळ जाताना तेन्ना अम्माक हेल्पां आशिल्ली शांती म्हूण इतली ती शांती म्हळ्यार बारी विधेय आमगेलें कामाचेर आशिल्ली ती मागीर आमगेले घर कडेन आयला ती आमी लालबागा शिफ्ट जातरी त्या घर कडेन ती केलो पटी येता आशिल्ली बदली करता आशिल्ली पटी मेन गटलान काम केलें आसा तिणें म्हाका कुडक आसा शांतीन मस्त काम केलां तें आमगेलें हें गेलें अन्नाल मामा म्हाला तशी 1954 गेल्ली ती मामा ताचे पुढे आमगे थंय 1952 तूं गायो पोसले की आमी तरी गायो पोसची म्हळ्यार तेन्ना कसो म्हळ्यार ताका अनुभव आशिल्ली जेन्ना जावं ताजी गायेचें काम करचें म्हळ्यार तितलें सुलभ न्हय तें मागीर म्हाका मस्त ताजें हें नाशिल्लें अनुभव नाशिल्लें तशी गायेचें काम करता ती चेडूं शांत आशिल्ली आनी दार काण दिवच्याक रत्नी मायेन कोण दिता आशिल्ली ती गाय 1952 तेकून 1955 थंय आशिल्ली की आमगे थंय मागीर धर्मस्थळाचे मंजे हेगडे दिल्ले म्हणून अन्नान मेगलान शशिकांत म्हणटा आशिल्लो मेगला न्हू प्रभात पेपर 40 वर्स जालेलां ताणें वंदाणें माले म्हणून वीक एक बूक भायर हाडतालो अरावंड 10 वर्स थंय चलेलां 1954 तूं मेगेल अन्नाले साबार हें पब्लिकेशन्स भायर आयिल्लींची ताणें जिवनांत केलेलें अत्यंत म्हत्वाचें काम म्हळ्यार वंदाणें माले म्हणलें सन सन्न पुस्तक पब्लीश करचें वंदाणें माले म्हळ्यार वंदाणें म्हळ्यार कन्नडांतू एक आण म्हणून एक आण म्हळ्यार आतांचे स पयशेक एक पुस्तक तातूंत भितर कांय 20 तकून 35 40 पेजां पुस्तक ती पुरा पातळ बैंडांनी जावं न्हू ಅವರು ಒಂದಾಣೆ ಮೇಲೆ ಪುಸ್ತಕಗಳನ್ನು 342 ಪುಸ್ತಕಗಳನ್ನು ಬರೆದು ಒಂದಾಣೆಗೆ ಬಂದರಂತೆ ಅಂದರೆ 6 ಪೈಸೆಗೆ ಬಂದರಂತೆ ಮಾರಿದ್ದಾರೆ ಇದರಿಂದ ಲಾಭ ಸಿಗದೇ ಹೋದರೂ ಅವರಿಗೆ ತೃಪ್ತಿ ಸಿಕ್ಕಿದೆ ಮಸ್ತ್ ಲೇಖಕನ ಬರೆಯಲ್ಲ ಒಂದು ಪ್ರಸಿದ್ಧ ಲೇಖಕನಿ ಬರೆಯಲ್ಲ ನೋವು ಲೇಖಕನಿ ಬರೆಯಲ್ಲ ಕಿಟ್ಲಿಗೆ ಲೇಖಕ ಪ್ರೋತ್ಸಾಹ ಇಲ್ಲ ಮೇಲೆ ಅನ್ನ ಕಿಟ್ಲಿಕ್ಕೆ ತಂದು ವೈರೇಲಿಚಿ ಆಜಿ ಒಳ್ಳೊಳ್ಳೆ ವಿದ್ವಾಂಸ ಮಾಗಿರಿ ಯುನಿವರ್ಸಿಟಿಚೆ ಚಾನ್ಸಲರ್ ಅನ್ನ ಇದಂದು ತಶಿ ಒಂದಾಣೆ ಮಾಲ ನಿಮಿತಿ ಆಮೇಲೆ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಮಸ್ತ್ ಜನ ಉಪಕಾರದಲ್ಲ ಮಸ್ತ್ ಪ್ರತಿಭಾ ಅಂತ ವೈರೇಲಿಚಿ ಅನಿ ತೆ ಪುಸ್ತಕ ವದುಚ್ ಕತರಿ ಯುವ ಪೀಳಿಗೆ
ರಕ್ಕೊಂದು ಬಯಸುನು ಅಂಗಡಿಯಲ್ಲ ರಕ್ಕೊಂದು ಬಯಸುನು ಎತ್ತಲ್ಲ ಇಂಜಿ ಮುಂದೆ ಸಂಗ ನಾಯ್ಕಲ ವಾಸ್ತೆ ಮಮ್ಮನ ಒಂದಾಣೆ ಮಾಲೆ ಮುಳು ಬೊಕ್ಕ ಚೇಕ ಸರಣಿ ಕಾಣಲಿ ತೇವೈ ಹಾಮೆ ಸ್ವಲ್ಪ ಇಶು ವಜ್ಜಿಲೋ ಮಕ್ಕಳುಗಾಸ ಸರ್ ನಂತ ರಜನಿಕಾಂತ್ ಶೆನಾಯ್ನ ತಕ್ಕ ಪಾಸ ಡಿಜಿಟೈಸ್ ಕೋರ್ನು ಏಕೆಲ್ಲಾತ ಕೊನೆ ವಜ್ಜೆ ಭಾರಿ ಇಂಟ್ರೆಸ್ಟಿಂಗ್ ಅನಿ ತ್ಯಾ ಟೈಮಾರಿ ಒಂದಾಣೆ ಮಾರಿ ಎಕ್ ರೂಪಾಯಿ ಯಾಕ ಸೋಳ ಮ್ಯಾಗ್ಝಿನ್ಸ್ ಮೇಲೆ ತಾಸಿನಿ ಅತ್ತ ಆಟ ತಾಸ ಸಾಧ್ಯ ಆತಿ ಸೌರಗಾಯರಿ ಲಿಟ್ರೇಚರ್ ಜನಕ್ಕೆ ಪಾಪೋಚೆ ಭಾರಿ ಲಾಯಕ ಪ್ರಯತ್ನ ಕೇಳಿ ವಸ್ತೆ ಮಮ್ಮನ ಒಂದಾಣೆ ಮಾಲೆ ಸೀರೀಸ್ ಅಂತೂ 342 ಬುಕ್ಸ್ ಪಬ್ಲಿಷ್ ಕೇಳಿದೆ ಒಂದಾಣೆ ಮಾಲೆ ಮೇಲೆ ತಾಣೆ ಎಕ್ಲನ್ ಬರೆಯಲ್ಲಿ ತಗೇಲೆ ಸುಮಾರು ಆಡಿದ ಪುಸ್ತಕ ಸದಂತು ನಾಟಕ ಸಹಿ ತಗೇಲೆ ತೆ ಒಂದಾಣೆ ಮಾಲೆ ಪುಸ್ತಕ ಎಕ್ಕಾಚಿ ಸಂಚಿಕೆ ನಾವು ಗಸ ಮಾರಿ ಕೆಪ್ಪಟೆ ರಾಯಾಮಣು ತೆ ಕೆಪ್ಪಟೆ ರಾಯಾಮಣು ಪುಸ್ತಕ ಬರೆಯಲ್ಲ ಮೇಲೆ ಅನ್ನ ಸ್ಕೂಲ್ ಮಾಸ್ಟರ್ ಶಿಲ್ಲ ಎಮ್ ಎನ್ ಕಾಮತ್ ತಾಣೆ ಬರೆಯಲು ಕಾಣಿ ಮೇಲೆ ಅನ್ನೊಂದು ಫಸ್ಟ್ ಸಮರ್ಪಣೆ ತಕ್ಕಾಕೋರ್ನು ಒಂದಾಣೆ ಮಾಲೆ ಹಚ್ಚಿ ಶುರೇಚಿ ಪುಸ್ತಕ ಕೇಳ್ದೆ ಅನಿ ಏಕ ಭಗವದ್ಗೀತೆ ತ ಭಗವದ್ಗೀತೆ ಏಕ ಕಾಣೆ ಅಂತ ಹೇಳ್ತಾಳೆ ತ ಭಗವದ್ಗೀತೆ ಅಂತೂ 2500 ಪೇಜ್ ಅಷ್ಟಿಲ್ಲ ತ ದೊಂಚಾವೇರಿ ಪೇಜ್ ಏಕ ಕಾಣೆ ದಿವಸ ತಕ್ಕಷ್ಟು ಸಾಧ್ಯದಲ್ಲಿ ಮಳರಿ ಧರ್ಮಸ್ಥಳ ಮಂಜೆ ಹೇಗಡಲ್ಲಿ ದೂವ ಹಿಯೇಶಿಲ್ ವಿಮಲಮ್ಮ ಬಳ್ಳಾಲ್ ಮಣು ತೀಯನಿ ಧರ್ಮಸ್ಥಳ ಮಂಜೆ ಹೇಗಡಲ್ಲಿ ಭಾವು ಪುಟ್ಟಸ್ವಾಮಿ ಮಣು ತನ್ನ ನಿಮಗೆಲ್ಲ ಅನ್ನಕ್ಕೆ ಆಪ್ತ ಶಿಲಿಂಚಿ ತನ್ನಿ ಶೆಣೆಯವರೇ ನಾವು ಒಂದು ಇದು ಮಾಡ್ತೇವೆ ಅದಕ್ಕೆ ಧನ ಸಹಾಯ ಮಾಡ್ತೇವೆ ಮನಸ್ಸು ತನ್ನಿ ಮುಖಾರೆ ಒಂದು ತೇ ಪಬ್ಲಿಷ್ ಸೋಚಕ್ಕೆ ಸುಲಭದಲ್ಲ ತಶಿ ತೇ ಆರ್ಥಿಕ ಸಹಾಯ ತಂದಿದ್ದಿಲ್ಲಲ್ಲ ತೇವ ದೈನಾಂಚಿದವನು ತನ್ನಿ ತೇ ಅಕ್ಕ ಭಗವದ್ಗೀತೆಗೆ ಧನ ಸಹಾಯಕ್ಕೆ ಭಾರಿ ಅಕ್ಕ ಅಪರೂಪ ವಿಷಯ ಅನಿ ಒಂದಾಣೆ ಮಾಲೆಚೆ ಕಡೆಯ ಪುಸ್ತಕ ತಜ್ಜಿ ನಾವು ಅಂಗೂಲಿ ಮಾಲಾ ಮಣು ತೇ ಬರೆಯಲ್ಲ ಕೆ ಭೋಜ ಪೂಜಾರಿ ಮಣು ಸಂಗಿ ಒಂದಾಣೆ ಮಾಲೆಚೆ ಮೇಲೆ ಅನ್ನಾಲೆ ಸಾಹಸ ವಿಷಯ ಹಂಗ ಮಂಗಳೂರು ಯೂನಿವರ್ಸಿಟಿಂದು ಕನ್ನಡ ಡಿಪಾರ್ಟ್ಮೆಂಟ್ ಅಂತೂ ಪ್ರೊಫೆಸರ್ ಅಶಿಲಿ ಡಾಕ್ಟರ್ ಸಬಿಹ ಭೂಮಿಗೌಡ ಮಣು ತೀಣೆ ಕಾಂತಾವರ್ ಕನ್ನಡ ಸಂಘಾಚೆ ಪ್ರಾಯೋಜನರಿ ಹೇ ಪುಸ್ತಕ ಬರೆಯಲ್ಲ ತೇವಳರ ತೀಣ ಮೇಲೆ ಅವನು ಪುಳ್ಳೆ ಒಂದಾಣೆ ಮಾಲೆಚೆ ಕಲೆಕ್ಷನ್ ಅನ್ನಿ ಪೂರ ಮೇಲಾಗಿ ಘೇವನು ತಜ್ಜಿ ಪೂರ ನಂಬ್ರ ತಜ್ಜಿ ಪೂರ ಮಾಹಿತಿ ಕಾಪಿ ಕೋರ್ಗೆವನು ಮಗಿರಿ ತಂತು ತಿಗೆಲ್ಲ ಮಸ್ತ್ ಪುರ ತಿಣಿ ಯಾಕೆಲ್ಲ ಮೇಲೆ ಅನ್ನಲ್ ವಿಷಯ ಸಾಂಗ್ ಬರೆಯಲ್ಲ ತಿಣೆ ಅನಿ ತಕ್ಕ ನಮಗೆಲ್ಲ ಒಳ್ಳೆ ಸಾಹಿತಿ ಚನ್ನವೀರ ಕಣವಿ ತಗೆಲ್ಲ ಎಮ್ ಎಸ್ ಶುಭಾಶಯ ಬರೋನು ತಗೆಲ್ಲ ಪತ್ರ ಎಸ್ ಅಂತ ಬಿತ್ತರಿ ಹೇ ಪುಸ್ತಕ ನಿಮಿತಿ ಮಸ್ತುಪುರ ಒಂದಾಣೆ ಮಾಲೆ ವಿಷಯ ಹೇಳ್ತಾ ಡಾಕ್ಟರ್ ಸಬಿಹ ಭೂಮಿಗೌಡ ಅವರು ಮಂಗಳೂರು ಯೂನಿವರ್ಸಿಟಿ ಪ್ರೊಫೆಸರ್ ಅವರು ವಿಷಯದಲ್ಲಿ ಕುಟ್ಟಿ ವಾಸುದೇವ ಶೆನಾಯ್ರು ಒಂದಾಣೆ ಮಾಲೆ ಸಾಹಸಿ ಕುಟ್ಟಿ ವಾಸುದೇವ ಶೆನಾಯ್ ಪುಸ್ತಕವನ್ನು ಬರೆದು ಪ್ರಕಾಶಿಸಿದ್ದಾರೆ ಕಾಂತಾವರ ಕನ್ನಡ ಸಂಘದವರು ಅದನ್ನ ಪ್ರಕಾಶಿಸಿದ್ದಾರೆ ಅದರ ಬಿಡುಗಡೆಗೆ ಬಿಡುಗಡೆ ಮಂಗಳೂರಿನಲ್ಲೇ ಆಯ್ತು ಆಗ ನನ್ನನ್ನು ಕರೆದಿದ್ರು ನನ್ನ ಕೈಲಿ ಅದನ್ನ ಬಿಡುಗಡೆ ಮಾಡಿಸಿದ್ರು ಹೇ ಭಾಗ ತುಮಕ ಕಶಿದಲ್ಲ ಮನಸಂಗನು ಕೂಶಿದಲ್ಲ ಮನ ಲೈಕ್ ಕರಾಚಿ ಪಕ್ಕನೆ ಕಸಲ್ಲ ತುಂಬ ಅಭಿಪ್ರಾಯ ವ್ಯಕ್ತ ಕೋರ್ಕದ್ರೆ ಕಮೆಂಟ್ ಕರಾಚಿ ಮಗಿರಿ ತುಂಬೆಲ್ಲ ಕೊನೆ ಬಂಧು ಮಿತ್ರ ನಿಪುರ ಇಷ್ಟ ಪಾವ ತಮ್ಮಣ್ಣದಾರೆ ತಂಗೆಲ್ಲ ಶೇರ್ ಕರಾಚಿ ಅನಿ ಸಬ್ಸ್ಕ್ರೈಬ್ ಕೆಲ್ಲರಿ ತುಮಕ ಫೈದಸ ಹಂಗಾಕ ಸಂಚಿ ಭಾಗ ಮುಕ್ತಾಯ ಕರ್ತಸ ನಮಸ್ಕಾರ